ಆಗಿದ್ದಾರೆ ರಾಜಕಾರಣಿಯೊಬ್ರು. ಹಿರಿಯ ರಾಜಕಾರಣಿಯ ನಿರ್ಧಾರ ಏನು ಹಾಗಾದ್ರೆ ಗೊತ್ತಾ? ಆ ನಿರ್ಧಾರದಿಂದ ಯಾರಿಗೆ ಗಡಗಡ ಶುರುವಾಗಿದೆ ಅಂತ. ಯಾಕೆಂದ್ರೆ ಒಂದು ಗಂಭೀರವಾದಂತ ನಿರ್ಧಾರಕ್ಕೆ ಹಿರಿಯ ರಾಜಕಾರಣಿಯೊಬ್ರು ಬಂದಿದ್ದಾರೆ. ಆ ನಿರ್ಧಾರಕ್ಕೆ ಏನ್ ಕಾರಣ? ಆ ರಾಜಕಾರಣಿಗೆ ರಾಜಕಾರಣ ಸಾಕಾಗ್ಬಿಡ್ತಾ? ಮೂಲೆ ಗುಂಪಾಗಿ ಬಿಟ್ರ ಆ ಮುತ್ಸದ್ದಿ ರಾಜಕಾರಣಿ? ಇದೇ ಬೇಸರದಲ್ಲಿ ಗಂಭೀರವಾದಂತ ನಿರ್ಧಾರವನ್ನ ಘೋಷಣೆ ಮಾಡೋದಕ್ಕೆ ರೆಡಿಯಾದ್ರ? ಯಾಕೆ ಈ ಬೇಸರ? ರಾಜಕೀಯದಿಂದ ನಿವೃತ್ತಿಯನ್ನ ಪಡೆಯೋದಕ್ಕೆ ಯಾಕೆ ಈ ರೀತಿಯಾಗಿ ನಿರ್ಧಾರವನ್ನ ಮಾಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯೂಸ್ 18 ಕನ್ನಡ ಮಾಹಿತಿಯನ್ನ ಕೊಡ್ತಾ ಇದೆ. ಆ ರಾಜಕಾರಣಿ ಬೇರೆ ಯಾರು ಅಲ್ಲ, ಎಸ್ಎಂ ಕೃಷ್ಣ. ಕರ್ನಾಟಕದ ಸಿಎಂ ಆಗಿದ್ದ ಎಸ್ಎಂ ಕೃಷ್ಣ ಅವರು ಈ ರೀತಿ ನಿರ್ಧಾರಕ್ಕೆ ಬಂದಿದ್ದಾರೆ ಎನ್ನಲಾಗ್ತಾ ಇದೆ. ವಿದೇಶಾಂಗ ಸಚಿವ ಹಾಗೆ ಗವರ್ನರ್ ಕೂಡ ಆಗಿದ್ರು, ಕರ್ನಾಟಕದ ಸಿಎಂ ಕೂಡ ಆಗಿದ್ರು. ಈಗ ಎಸ್ಎಂ ಕೃಷ್ಣ ಅವರು ರಾಜಕೀಯದಿಂದ ನಿವೃತ್ತಿ ಪಡೆಯೋದಕ್ಕೆ ಏನಾದ್ರೂ ನಿರ್ಧಾರವನ್ನ ಮಾಡಿದ್ದಾರಾ? ಆ ಘೋಷಣೆಯನ್ನ ಮಾಡೋದಕ್ಕೆ ಏನಾದ್ರೂ ರೆಡಿಯಾಗಿದ್ದಾರಾ ಅನ್ನೋದೇ ಸದ್ಯದ ಪ್ರಶ್ನೆ. ರಾಜಕೀಯಕ್ಕೆ ಎಸ್ಎಂ ಕೃಷ್ಣ ಹಾಗಾದ್ರೆ ಗುಡ್ ಬೈ ಹೇಳ್ತಾರಾ? ಸಾಕಾಗಿದೆಯಾ ರಾಜಕೀಯ? ಬಿಜೆಪಿಯನ್ನ ಸೇರಿ ಮೂಲೆ ಗುಂಪಾದ್ರ ಎಸ್ಎಂಕೆ? ರಾಜ್ಯ ಬಿಜೆಪಿ ನಾಯಕರು ಎಸ್ಎಂ ಕೃಷ್ಣರನ್ನ ಕಡೆಗಣಿಸಿ ಬಿಟ್ರ? ನ್ಯೂಸ್ 18 ಕನ್ನಡದ ಬಳಿ ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ. ಯಾಕೆಂದ್ರೆ ಈ ರೀತಿ ನಿರ್ಧಾರವನ್ನ ಮಾಡೋದಕ್ಕೆ ಬಿಜೆಪಿ ನಾಯಕರ ಕಡೆಗಣನೆಗೆ ಕಾರಣನ ಅಥವಾ ಬೇರೆ ಕಾರಣ ಇದೆಯಾ? ಈ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ನ್ಯೂಸ್ 18 ಕನ್ನಡ ಕೊಡ್ತಾ ಇದೆ. ಡಿಸೆಂಬರ್ ನಲ್ಲಿ ಎಸ್ಎಂ ಕೃಷ್ಣ ಮಹತ್ವದ ಘೋಷಣೆಯನ್ನ ಮಾಡಲಿದ್ದಾರೆ. ಎಸ್ಎಂ ಕೃಷ್ಣಗೆ ರಾಜಕೀಯ ಸಾಕಾಗ್ಬಿಡ್ತಾ? ಯಾಕಂದ್ರೆ ಒಂದ್ ಕಡೆ ಡಿಸೆಂಬರ್ ನಲ್ಲಿ ಎಸ್ಎಂ ಕೃಷ್ಣ ಅವರ ಆತ್ಮಚರಿತ್ರೆ ಬಿಡುಗಡೆ ಆಗತ್ತೆ. ಆತ್ಮಚರಿತ್ರೆ ಬಿಡುಗಡೆಯ ಸಂದರ್ಭದಲ್ಲಿ ಈ ಮಹತ್ವದ ಘೋಷಣೆಯನ್ನ ಎಸ್ಎಂ ಕೃಷ್ಣ ಅವರು ಮಾಡ್ತಾರಾ? ಸಕ್ರಿಯ ರಾಜಕಾರಣದಿಂದ ಏನಾದ್ರೂ ನಿವೃತ್ತಿ ಪಡಿತಾರಾ ಅಥವಾ ಬಿಜೆಪಿಯಲ್ಲೇ ಇರ್ತಾರಾ, ಹೊರಗಡೆ ಹೋಗ್ತಾರಾ ಅನ್ನೋದೇ ಕುತೂಹಲಕ್ಕೆ ಕಾರಣ ಆಗಿದೆ. ಬಿಜೆಪಿಯಲ್ಲೇ ಇದ್ಕೊಂಡು ರಾಜಕೀಯದಿಂದ ಏನಾದ್ರೂ ಎಸ್ಎಂ ಕೃಷ್ಣ ಅವರು ದೂರ ಉಳಿತಾರಾ? ಯಾಕೆಂದ್ರೆ ಡಿಸೆಂಬರ್ಗೆ ಅವರ ಆತ್ಮಚರಿತ್ರೆ ಬಿಡುಗಡೆ ಆಗತ್ತೆ. ಇನ್ನು ಪುತ್ರಿ ಶಾಂಭವಿಯನ್ನ ರಾಜಕೀಯಕ್ಕೆ ಕರೆತರೋ ಪ್ರಯತ್ನವನ್ನೇ ಏನಾದ್ರೂ ಮಾಡ್ತಾ ಇದ್ದಾರಾ? ಎಸ್ಎಂ ಕೃಷ್ಣ ಅವರ ಎರಡನೇ ಪುತ್ರಿ ಶಾಂಭವಿ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರಾ? ಕುಟುಂಬದ ಆಪ್ತರೇ ಈ ಒಂದು ಅಭಿಪ್ರಾಯವನ್ನ ವ್ಯಕ್ತಪಟ್ಟಿದ್ದಾರೆ. ಎಸ್ಎಂ ಕೃಷ್ಣ ಅವರ ಆಪ್ತ ಮೂಲಗಳಿಂದ ಈ ಮಾಹಿತಿ ಸಿಗ್ತಾ ಇದೆ. ಕಾಂಗ್ರೆಸ್ ಅಥವಾ ಜೆಡಿಎಸ್ ನಿಂದ ಏನಾದ್ರೂ ಶಾಂಭವಿ ಅವರಿಗೆ ಸ್ಥಾನವನ್ನ ಕೊಡುವಂತ ಚಾನ್ಸಸ್ ಏನಾದ್ರೂ ಇದೆಯಾ ಅನ್ನುವಂಥದ್ದು ಈಗ ಸಾಕಷ್ಟು ಕುತೂಹಲ ಇದೆ. ಬಿಜೆಪಿಯಿಂದಲೇ ಸ್ಪರ್ಧೆಗೆ ಇಳಿಬೇಕು ಅಂತ ಕೂಡ ಕೆಲವರು ಸಲಹೆಯನ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಮೋದಿ ವರ್ಚಸ್ಸಿನಿಂದ ಗೆಲುವು ಸುಲಭ ಅನ್ನುವಂತಹ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆಯಂತೆ. ಆಪ್ತರ ಸಲಹೆಯನ್ನ ಎಸ್ಎಂ ಕೃಷ್ಣ ಅವರು ಒಪ್ತಾರಾ ಅಥವಾ ಬಿಜೆಪಿಯಿಂದಲೇ ಸ್ಪರ್ಧೆಗೆ ಕೆಲವರು ಸಲಹೆ ಕೊಡ್ತಾ ಇರೋದ್ರಿಂದ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರಾ ಅನ್ನೋದೇ ಕುತೂಹಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನಮ್ಮ ರಿಪೋರ್ಟರ್ ಶ್ರೀನಿವಾಸ್ ಹಳಕಟ್ಟಿ ಕೊಡ್ತಾರೆ. ಶ್ರೀನಿವಾಸ್ ಹಳಕಟ್ಟಿ, ಎಸ್ಎಂ ಕೃಷ್ಣರವರು ರಾಜಕೀಯದಿಂದ ದೂರ ಉಳಿಯೋ ನಿರ್ಧಾರ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಇದಕ್ಕೆ ಪ್ರಮುಖವಾದಂತಹ ಕಾರಣಗಳು ಏನೇನಿರಬಹುದು, ಆ ಒಂದು ಘೋಷಣೆ ಯಾವಾಗ ಮಾಡ್ತಾರೆ ಅವರು ಅಂತ? ಕರ್ನಾಟಕದ ಒಂದು ಹಿರಿಯ ರಾಜಕಾರಣಿಯಾಗಿರತಕ್ಕಂತಹ ಮತ್ತು ಮಾಜಿ ಮುಖ್ಯಮಂತ್ರಿ ಮತ್ತು ಮಾಜಿ ಕೇಂದ್ರದ ಸಚಿವ ಹಾಗೂ ರಾಜ್ಯಪಾಲರು ಆಗಿದ್ರು ಎಸ್ಎಂ ಕೃಷ್ಣ. ಇವರು ಇದೀಗ ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿ ಕೂಡ ಸೇರಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಬಿಜೆಪಿಯಲ್ಲಿ ಇವರನ್ನ ಕಡೆಗಣಿಸಲಾಗ್ತಿದೆ ಅಂತಕ್ಕಂತಹ ಒಂದು ಮಾತು ಕೇಳತಕ್ಕಂತಹ ಈ ಸಂದರ್ಭದಲ್ಲಿ ಎಲ್ಲ ಮತ್ತು ಅವರಿಗೆ ವಯಸ್ಸಾಯ್ತು ಅಂತಕ್ಕಂತ ಒಂದು ಕಾರಣವಾಗಿ ಕೂಡ ಅವರನ್ನ ಬಿಜೆಪಿಯಿಂದ ದೂರ ಇಟ್ಟಿದ್ದಾರೆ ಅಂತಕ್ಕಂಥ ಮಾತು ಕೂಡ ಕೇಳ್ಬರ್ತಾ ಇತ್ತು. ಹೀಗಾಗಿ ಸಕ್ರಿಯ ರಾಜಕಾರಣದಿಂದ ದೂರ ಆಗ್ಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನ ಎಸ್ ಎಂ ಕೃಷ್ಣ ಅವರು ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳು ಅವರ ಆಪ್ತ ವಲಯದಲ್ಲಿ ಕೇಳ್ಬರ್ತಾ ಇದೆ. ಅಂದ್ರೆ ಇನ್ನು ರಾಜಕಾರಣ ಮಾಡ್ಲಿಕ್ಕೆ ಆಗೋದಿಲ್ಲ ಮತ್ತು ಅದಕ್ಕೆ ವಯಸ್ಸು ಕೂಡ ಸ್ಪಂದಿಸ್ತಾ ಇಲ್ಲ, ಆರೋಗ್ಯ ಕೂಡ ಸ್ಪಂದಿಸ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ನಿರ್ಧಾರಕ್ಕೆ ಒಂದು ಎಸ್ ಎಂ ಕೃಷ್ಣ ಅವರು ಬಂದಿದ್ದಾರೆ ಅಂತಕ್ಕಂಥದ್ದು. ಹೀಗಾಗಿ ಅವರ ಜೀವನ ಉಳ್ಳತಕ್ಕಂಥ ಒಂದು ಪುಸ್ತಕವನ್ನು ಡಿಸೆಂಬರ್ ಅಲ್ಲಿ ಒಂದು ಬಿಡುಗಡೆ ಮಾಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಸಕ್ರಿಯ ರಾಜಕಾರಣದಿಂದ ದೂರ ಆಗ್ತೇನೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಎಸ್ ಎಂ ಕೃಷ್ಣ ಅವರು ಹೇಳೋದ್ರ ಮೂಲಕ ಸಕ್ರಿಯ ರಾಜಕಾರಣ ದೂರ ಆಗ್ತಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳ್ಬರ್ತಾರೆ. ಆದ್ರೆ ಎಸ್ ಎಂ ಕೃಷ್ಣ ಅವರು ತಾವು ದೂರ ಆದ್ರೂ ಕೂಡ ತಮ್ಮ ಕುಟುಂಬದ ಒಂದು ಕೂಡ ರಾಜಕಾರಣದಲ್ಲಿ ಇರ್ಲಿ ಅಂತಕ್ಕಂಥ ಒಂದು ಆಲೋಚನೆಯಿಂದ ಅವರ ಪುತ್ರಿ ಆಗಿರ್ತಕ್ಕಂಥ ಶಾಂಭವಿಯನ್ನು ಕೂಡ ಒಂದು ರಾಜಕಾರಣಕ್ಕೆ ಕರೆತರ ನಿಟ್ಟಿನಲ್ಲಿ ಒಂದು ಪ್ರಯತ್ನ ನಡೆಸಿದ್ದಾರೆ ಅಂತಕ್ಕಂಥ ಒಂದು ಮಾತುಗಳು ಕೂಡ ಅವರೊಂದು ಆಪ್ತ ವಲಯದಲ್ಲಿ ಕೇಳ್ಬರ್ತಾ ಇದೆ. ಅಂದ್ರೆ ಪುತ್ರಿ ಶಾಂಭವಿಯನ್ನ ಜೆಡಿಎಸ್ ನಿಂದ ಕಣಕ್ಕಿಳಿಸ್ಬೇಕಾ, ಕಾಂಗ್ರೆಸ್ ನಿಂದ ಕಣಕ್ಕಿಳಿಸ್ಬೇಕಾ ಅಥವಾ ಮೋದಿ ಅಲೆಯಲ್ಲಿ ಬಿಜೆಪಿಯಿಂದ ಕಣಕ್ಕಿಳಿಸಿದ ಒಂದು ರಾಜಕೀಯ ಭವಿಷ್ಯ ಸಿಗುತ್ತೆ ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಬಂದಿರತಕ್ಕಂಥ ಎಸ್ ಎಂ ಕೃಷ್ಣ ಅವರು ಇದೇ ಲೋಕಸಭೆ ಚುನಾವಣೆಯಲ್ಲಿ ಶಾಂಭವಿಯನ್ನ ಇಳಿಸಬೇಕು ಅಂತಕ್ಕಂಥ ತೀರ್ಮಾನ ಕೂಡ ಬಂದಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳ್ಬರ್ತಾ ಇದೆ. ಪ್ರತಿಮಾ, ಓಕೆ, ಧನ್ಯವಾದ ಶ್ರೀನಿವಾಸ್ ಹಳಕಟ್ಟಿ.